ಕಂಗೊಳಿಸುತ್ತಿರುವ ಬಾದಾಮಿಯ ಬನಶಂಕರಿಯ ಮಾಲಿಗೆ ಚಾಲುಕ್ಯರು ರಾಜ ಮಹಾರಾಜರು ಕೂಡ ಇಲ್ಲಿ ಮೆರೆದು ಹೋದರು ಈ ನಿನ್ನ ಚರಿತ್ರೆಯನ್ನು ಏನೆಂದು ವರ್ಣಿಸಲಿ ತಾಯಿ ಏನೆಂದು ವರ್ಣಿಸಲಿ ಅಂತದ್ರಲ್ಲಿ ರಾಜ ಮಹಾರಾಜರು ಕೂಡ ಮೆರೆದು ಹೋದರು ಇಲ್ಲಿ ಅಂತದ್ರಲ್ಲಿ ಈ ನಿನ್ನ ಇಟ್ಟಿಗೆ ಭೀಮಾಂಬಿಕೆಯಾಗಿ ಬಂದು ನಂದ ಭಕ್ತರ ಮಾತೆ ಆದಿಯಮ್ಮ ನೀಡು ನಿನ್ನ ಅನಂತ ಅನಂತ ಕೋಟಿ ನಮಸ್ಕಾರಗಳು ಕಟ್ಟ ಸರ್ಪವಾಗಿ
ಬಕಪಕ್ಷಿಯಂತೆ ಕಾಮದ ಬಾಯಾರಿಕೆಯಾಗಿ ಬಳುತ್ತಿರುವ ಈ ರವಿವರ್ಮನಿಗೆ ಆದ ನೀಗಿಸಲು ಪಾರೇ ನನ್ನ ರತಿ ದೇವಿಯಾಗಿ ನನ್ನ ಸಲಹೆ ಬರ್ದಿರೋ ಕಾಮಕ ಆ ದೇವಿಯನ್ನು ಮುಚ್ಚಲು ಹೋದ ಧ್ರುವ ರಾಕ್ಷಸರನ್ನು ಕೊಂದಳು ಅವರ ನಿಟ್ಟುಸಿರಿನಲ್ಲಿ ಅದೇ ರೀತಿ ನನ್ನನ್ನು ಮುಚ್ಚಲು ಬಂದಿದ್ದೆ ಆದ್ರೆ ನೀನು ಸುಟ್ಟು ಬೂದಿಯಾಗುವೆ ನಿನ್ನನ್ನು ಕೊಂದೇ ತೀರುತ್ತೇನೆ ನನ್ನ ರೋಷಾಗ್ನಿಯಲ್ಲಿ ಬಾರು ಬಾರು ಗಂಡಸಾಗಿ ಮುಂದಕ್ಕೆ ಶಾಂತ ನನ್ನ ಗಂಡಸ್ಥಾನಕ್ಕೆ ತವಲ ಹಾಕೋ ಪಾಂಡವನೇ ನಾನು ಯಾರು ಗೊತ್ತೇ ಇಡೀ ಬ್ರಹ್ಮಾಂಡವನ್ನು ಸುತ್ತಿ ಬಗಲಲ್ಲಿ ಹಿಡಿದು ನರಕಾಸುರನೆಂದು ಅನ್ಸಿಕೊಂಡ್ರ ಈ ರವಿರಮನಿಗೆ ಗಂಡನ ಬಗಳುತ್ತೀಯ ಅನೇಕ ನಾರಿಯರನ್ನ ತನ್ನೇ ಬದಲಾಯಿಸಿ ಅವರನ್ನೆಲ್ಲ ನನ್ನ ಒತ್ತ ಸೂಳೆಯರನ್ನಾಗಿ ಇಟ್ಟುಕೊಂಡ ಈ ನಿನ್ನ ಯುವರಾಜ ಕೆಲಸ ಮಾಡಲು ಮುಂದಾಗಿದ್ದೆ ಆದ್ರೆ ಎತ್ತು ಬಂದು ಎದುಗೆ ಒದಿತಾನೆ ಇದೆ ಸಮಾಜದ ವೀರ ಕರಂದಿಯರು ಸಮಾಜ ಶಾಂತ ಈ ನಿನ್ನ ಸಮಾಜದಲ್ಲಿ ಎಂತೆಂತ ಕರೀತಾ ಇರ್ತಾರೆ ಗೊತ್ತೇ ಗಂಡನೇ ದೇವರು ಗಂಡನವರಿಗೆ ಬಂಡತನದ ಮಾತು ಹೇಳಿ ಕಂಡ ಕಂಡವರ ಆಗಸುಕ ಬಯಸು ಬಂಡೆ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ ನಮ್ಮ ದೇಶ ಭಕ್ತರಲ್ಲಿ ದಿನನಿತ್ಯ ಶಿವನ ಪೂಜೆ ಮಾಡಿ ಹತ್ತು ಮದರಿಯಾಗಿ ತನ್ನ ತೀರವನ್ನ ಕಲ್ಮಸ ಮಾಡಿಕೊಂಡ ಧಾರ್ಮಿಕ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ ಅತ್ತಿಗೆ ಹೆತ್ತ ತಾಯಿ ಎಂದು ಮೈದಿನ ದಿನನಿತ್ಯ ತಾಯಿಯ ಪ್ರೀತಿ ತೋರಿಸಿದರೆ ಅವನೊಂದಿಗೆ ಮೋದ ಮುತ್ತನ್ನೆ ಬಯಸುವ ಬಿಡಾಡಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ ದೇವರ ಗುಡಿಗೆ ಹೋಗಿ ಬರುತ್ತೇನೆ ನೆನಪ ಹೇಳಿ ತಿರುಕಣ ರಾಮನೊಂದಿಗೆ ತಾಳಿ ಕಟ್ಟಿಸಿಕೊಂಡ ನಿನ್ನಂತ ಬಿಡಾಡಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳಾದ ಸಮಾಜದಲ್ಲಿ ಅಂದಾಗ ಯಾವ ಕಡೆಯಿಂದ ಎತ್ತ ಬರ್ತಾರೆ ವೀರಗಳು ಭಾರತೀಯ ವೀರ ಘರತೆಯರ ಕುಲಕ್ಕೆ ಇಷ್ಟೊಂದು ಹೀಯಾಳಿಸಿ ಮಾತನಾಡುವ ನಿನ್ನ ರಕ್ತ ನೀನೆಷ್ಟು ರಕ್ತಕ್ಕೆ ಜನಿಸಿ ಬಂದ್ರಿ ಮೇಲೆತ್ತಿದ ಕೈಯನ್ನು ಕೆಳಗೆ ಇಳಿಸದೆ ಹೋದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ ನಾನು ಯಾರು ಗೊತ್ತಾ ಶ್ರೀರಾಮನ ಹೆಂಡತಿ ನಾನು ನನ್ನ ಪ್ರಾಣ ಹೋದ್ರೂ ಕೂಡ ನಿನ್ನ ಪ್ರಾಣ ತೆಗೆದ ಬಿಡಲಾರೆ ನಾನು ಸಮೃದ್ಧವಾದ ಈ ನಿನ್ನ ಅಂಗಾಂಗ ಸುಖ ಹೀರದೆ ನಾಥಲ್ಲ ನಿನ್ನ ಈ ಚಲವನ್ನು ಕಂಡು ಚಂಚಲಗೊಂಡ ನನ್ನ ಮನಸ್ಸಿಗೆ ತೃಪ್ತಿ ಸಿಗಬೇಕಾದರೆ ನಿನ್ನ ಸೀಲಹರಣ ಮಾಡುವುದೇ ನನ್ನ ಬಲವಾದ ಚಲ ಸುಮ್ಮನೆ ಮರ್ಯಾದೆಯಿಂದ
ಇವಳನ್ನು ಇಲ್ಲೇ ಬಿಟ್ಟು ಹೋಗು ಇಲ್ಲ ನಿಮ್ಮರೆ ಮುಂಜಾನೆ ಆ ಸೂರ್ಯ ಮೂಡುವಕ್ಕಿಂತ ಈ ಬೀರ ನೋಡೋದಿಲ್ಲ ಮಗನೇ ನಿನ್ನಂತ ಹೇಳಿಗೆ ಎದುರಿ ನಾನು ನಾಕ್ತಾನೆ ನಿನ್ನ ಕೈಯಲ್ಲಿ ಸಿಲಿಸಿಕೆ ಹೋಗಲಿಕ್ಕೆ ಬಯೇ ತಕ್ಕಿಲ್ಲ ಮಗನೇ ಈ ಬೀರ ಹರಿಕೆಯ ಕಣದಾಗ ಕಂಕನ ಕಟ್ಟಿ ರಣರಂಗದಲ್ಲಿ ರಣರಂಗದಲ್ಲಿ ವಿವೇ ತೊಟ್ಟು ರಣರಂಗದಲ್ಲಿ ತೊಟ್ಟು ಬಾರಿಸಿ ಕಾಲಿಟ್ಟರೆ ಪಾಪಿಗಳು ಎನ ಬೀಳ್ಬೇಕು ಒಂದು ನಾ ಬೀಳ್ಬೇಕು ಒಂದು ಇದರನ್ನು ಎದುರಿಸುವ ತಾಕತ್ ನೇಳಿದ್ರೆ ಬಾಲ್ಯ ಗಂಡಸಾಗಿ ಈಗೆಲ್ಲ ಮುಟ್ತೀನಿ ಏನ್ ಕಿತ್ಕೋತೀನಿ ಮುಟ್ಟಲು ಬಂದ ಈ ಕೆಟ್ಟ ಕೈಯನ್ನು ಕತ್ತರಿಸಿ ಹಾಕಿ ನೆತ್ತರ ಹಾಲುವ ಈ ನನ್ನ ಅಕ್ಕನ ನಿನ್ನ ಪಾದ ತೋಯ್ತಿನ ಮಗನ ಹಾಗಿದ್ದರೆ ಹಿಂದೆ ನಿನ್ನ ಆಸ್ತಿ ಎತ್ತಿ ಹಾಕಿ ನಿನ್ನ ಹಿರಿಯ ನನ್ನ ಯಾರೋ ಕೊಲೆ ಮಾಡಿದ್ರಲ್ಲ ಅವಾಗ ಎಲ್ಲಿ ಹೋಗಿದ್ಲೆ ನಿನ್ನ ರೋಷವೇಶ ಶಂಡ ಏನಲ್ಲರ್ಮ ಮರೆತು ಹೋದ ನನ್ನ ಹೃದಯದಲ್ಲಿ ಕಿಚ್ಚಿಟ್ಟು ಮತ್ತೆ ಇವ್ರಿಗೆ ಸುಟ್ಟೆಯನ್ನ ಹೊಡಿಸಲಿ ಆಸ್ತಿ ಆಸೆಕೆಗೆ ನನ್ನ ಹಾಲಂತ ಸಂಸಾರದಲ್ಲಿ ವಿಷಯ ಬೆರೆಸಿ ನನ್ನ ಎತ್ತವರು ಯಮಾಪುರದ ಕಟ್ಟಿದ ಕೆಟ್ಟ ಒಳಗಡೆ ಯಾರು ಅಂಬುದು ಗೊತ್ತಾದ್ರೆ ಹತ್ತೇ ನಿಮಿಷದಲ್ಲಿ ಅವರನ್ನು ಕೊಯ್ದು ಅವರ ಮೌಂಸ ಆಯ್ನರಿಗೆ ಹಾಕಿ ಮೂರ ಅಕ್ಷಿ ಬಾಗಲಿಗೆ ನಾ ನೆಟ್ಟಿರೋ ಚಪ್ಪಲಿಯನ್ನು ನಾ ಮೂರ ಅಕ್ಷಿ ಬಾಲಿ ಕಟ್ಟಿದ್ರೆ ಗಾರಿ ಮಗನಿಂದ ಈ ಸಮಾಜವೇ ಕಾಯ್ಕೆ ಹಾಕಿ ನಗಲಿ ಭೂಮಿ ಮೇಲೆ ಹುಟ್ಟಿದ ಮೇಲೆ ಜಾಮ್ ಧರಿಸೋ ನಿನಗೆ ಎಷ್ಟಿರ್ಬೇಕಾದ್ರೆ ನನ್ನ ತಾಯಿ ಗರ್ಭದಲ್ಲಿ ಇರುವಾಗಲೇ ಕೇಸಿರ್ತಿನ ನನಗೆ ಎಷ್ಟಿರ್ಬೋದು ಹಿಮಾಲಯದ ಬಂಡೆ ಬಂದ್ರು ಅಪ್ಪಳಿಸಿದ್ರು ಕುಪ್ಪಳ ಸಾಗುತ್ತದೆ ಈ ನನ್ನ ದೇಹ ಅಕ್ಕ ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣ ಮಾನವನ್ನು ಕಾಪಾಡಿದ ಧೀರಾಣಿ ಇದು ಶಾಂತ ದೇವ ದರ್ಶನದಿಂದ ತಡಬೇಕೆ ಏನಿಲ್ಲ ಬನ್ನಿ ಸ್ವಾಮಿ ತಮ್ಮ ಬಂದ ಅದಕ್ಕೆ ಓ ಇರಲಿ ಇರಲಿ ನಿನಗೆ ಮಲ್ಲಿಗೆ ಹೋದ್ನಿಂದಲೇ ಮುಡಿದುಕೊ ಆ ವೀರ ಎತ್ತಿನ ಗಾಡಿಯನ್ನು ಆ ಕಡೆ ನಿಲ್ಲಿಸಿದ್ದೇನೆ ತೆಗೆದುಕೊಂಡು ಬಾ ಈ ಕಡೆ ಆಯ್ತು ಮಾಮ ಈ ತಾಯಿಗೆ ನೀವು ಕೂಡ ನಮಸ್ಕರಿಸಿ ತಂದೆ ಬಂದಿ ಕಾರಣ ನಂದು ಬಂದವರಿಗೆ ಆನಂದ ಭಾಷೆ ಪಾರಿಸುವ ಜಗದ ತಂದೆಯಪ್ಪ ನೀನು ಈ ದಂಪತಿಗಳಿಗೆ ಒಂದು ಮಗುವನ್ನು ದಯಪಾಲಿಸಬಾರದೆ ನಾವು ಆನಂದ ಭಾವನ್ನು ಸಾಗಿಸಿಕೊಂಡು ಮುಂದೆ ಹೋಗಿರು ಇದೇನು ಸ್ವಾಮಿ ಈ ದೇವಿ ಬೆಳೆಯ ಅಗಾಧವಾದ ಭಕ್ತಿಯಾಲೆ ಈ ಅಲೆಯ ಭಕ್ತಿಯಾಗಿ ಅದು ರಾಗದ ಗೀತೆಯನ್ನು ನನ್ನ ಹಾಡಬಾರದೆ ನನ್ನಲ್ಲೇ ಸಂದೇಹವೇಕೆಡಿ ಮರೆಯುವ ಮಾತೇ ಇಲ್ಲ
ಮಾಡಿದ್ದಾರೆ।